ಇದು ಇವಾಗ ಕಂಟಿನ್ಯೂಯೇಷನ್ ಆಫು ನಮ್ಮದು ಜಸ್ಟ್ ಒಂದು ಕಲ್ಚರ್ ಅಂತ ಹೇಳ್ಬೋದು, ನೃತ್ಯ ಅಂತ ಹೇಳ್ತಾರೆ ತುಳುವಲ್ಲಿ. ಸೊ ಇವಾಗ ಫಾಲ್ಸಿಗೆ ಹೋಗುತ್ತಿದ್ದೇವೆ. ಇದು ನಾವು ಆವಾಗ ಬಂದ ದಾರಿಯಲ್ಲೇ ವಾಪಸ್ ಹೋಗ್ತಿದ್ದೆ. ಅಲ್ಲಿಂದ ಸ್ವಲ್ಪ ಆಫ್ ರೋಡ್ ಇದೆ, ಆಫ್ ರೋಡ್ ನಂತರ ಫಾಲ್ಸಿಗೆ ಹೋಗಲಿಕ್ಕೆ. ಸೊ ನೋಡುವ ಹೇಗಿದ್ದೇವೆ ಅಂತ. ನಮ್ಮ ಗೋಳಿ ಸೋಡಾ ಫಿಲ್ಮ್ಸಿನ ಶಿವರಾಜ್ ಅವರು ಕರ್ಕೊಂಡು ಹೋಗ್ತಿದ್ದಾರೆ. ಎನರ್ಜಿ ಇಲ್ಲ. ಇವಾಗ ನಮ್ಮ ಪ್ರಯಾಣ ಫಾಲ್ಸಿನ ಕಡೆಗೆ. ಇದೊಂದು ಚಿಕ್ಕದೊಂದು ಎಂತ ಹೇಳ್ತಾರೆ ಆಫ್ ರೋಡ್ ಟ್ರೇಲ್ ಅಷ್ಟೇ, ಜಾಸ್ತಿ ಏನಿಲ್ಲ. ಆ್ಯಕ್ಚುಲಿ ರಿಯಲ್ ಇನ್ನೂ ಒಂದು 3-4 ಕಿಲೋಮೀಟರ್ದು ಟ್ರೇಲ್ಸ್ ಬೇಕಿತ್ತು. ನೋಡೋ ಎಲ್ಲಿಯಾದರೂ ಸಿಕ್ಕಿದ್ರೆ. ಇವಾಗ ನಾವು ಫಾಲ್ಸಿಗೆ ಹೋಗುವ, ಅವರನ್ನು ಫಾಲೋ ಮಾಡುವ. ಇದ್ರ ಕಡೆಯಿಂದ ಹೋಗಿದ್ದಾರೆ. ಇದೊಂದು ಸ್ವಲ್ಪ ಪ್ಲಸ್ ಕಷ್ಟ, ಅಂದರೆ ಟಯರು ಬಟನ್ ಟೈಪ್ ಟಯರ್ ಇದ್ದರೆ ಪರವಾಗಿಲ್ಲ, ನಾರ್ಮಲ್ ಸ್ಟ್ರೀಟ್ ಟಯರ್ ಇದ್ದರೆ ಕಷ್ಟ. ಇಲ್ಲಿ ಸ್ವಲ್ಪ ಒಳ್ಳೆ ಕೂಲ್ ಇದೆ ವೆದರ್. ತಡಬಡ ಫಾಲ್ಸಿನ ಕಡೆಗೆ ಒಳ್ಳೆ ಟ್ವಿಸ್ಟಿ ರೋಡ್ಸ್ ಇದೆ. ಈಗ ಆಫ್ ರೋಡಿಂದ ಆನ್ ರೋಡ್ ಇದೆ. ಬಲಬದಿ ಅಲ್ಲಿ ಸಿಂಗ್ಸನ್ ಫಾರ್ಮ್ ಹೌಸ್ ಅಂತ ಒಂದಿದೆ. ಈಚಿಂದ ಓವರ್ಟೇಕ್ ಮಾಡ್ಕೊಂಡ್ಬೇಕಿತ್ತು. ಫಾಲ್ಸಿದ್ದು ನೀರು ಸಿಕ್ಕಿದ್ದಲ್ಲ, ಈಗ ನೀರು ಇಳಿಬೇಕೇನ ಬೇಡ. ಇದು ಒಳ್ಳೆ ಆಫ್ ರೋಡಿಂಗ್ ಎಕ್ಸ್ಪೀರಿಯನ್ಸ್. ಆಫ್ ರೋಡ್ ಬೇಕಂತ ಹೇಳಿದ್ದಕ್ಕೆ ಆಫ್ ರೋಡ್ ಸಿಕ್ಕಿತ್ತಲ್ಲ. ಸುಮಾರು
ಇವನ ಮುಖ ಆಯ್ತು ನೋಡು, ಅದು ಬಿಸಿಲಿಗೆ ಹುಚ್ಚ ಹುಚ್ಚ ಅಂತಾರ, ಅದು ಹುಚ್ಚ. ಮಳೆ ಬರುವ ಸಾಧ್ಯತೆಗಳು ದಟ್ಟವಾಗಿ ಕಾಣುತ್ತಿವೆ. ನೀರಿನ ಸೌಂಡ್ ಕೇಳ್ತಾ ಇದೆ. ಫಾಲ್ಸಿನ ಹತ್ತಿರ ರೀಚ್ ಆದ್ವಿ. ಅನ್ನೋನ್ ಡೆಸ್ಟಿನೇಷನ್, ಒಳ್ಳೆ ಡೆಸ್ಟಿನೇಷನ್. ಸ್ವಲ್ಪ ಟ್ರಕ್ಕಿಂಗ್ ಇದೆ. ಈಗ ಹೋಗುವಾಗ ಫುಲ್ ಡೌನು, ಇನ್ನು ಮೇಲೆ ಬರುವಾಗ ಇದೆ ಮಾರಿ ಹಬ್ಬ. ಹೋಗುವಾಗ ಖುಷಿ ಆಗ್ತದೆ. ಹಾರ್ಕೊಂಡು ಹೋಗಿ ಅಬ್ಬಾ. ಸೊ ಎಷ್ಟು ಸ್ಟೀಪ್ ಇದೆ ಅಂತ ನೋಡಬೇಕಾ? ನೋಡಿ ಎಷ್ಟು ಸ್ಟೀಪ್ ಇದೆ. ಇದು ಸ್ಟ್ರೇಟ್ ಇಟ್ಕೊಂಡ್ರೆ ಎಷ್ಟು ಸ್ಟೀಪ್. ಮತ್ತೊಂದು ವಾಟರ್ ಕ್ರಾಸಿಂಗ್ ಇದೆ. ವಾಟರ್ ಕ್ರಾಸಿಂಗ್ ಓಹೋ, ಅಲ್ಲಿ ಒಳ್ಳೆ ವ್ಯೂ ಬರ್ತಾನೆ. ಇದು ಎಲ್ಲಿ ಮಾರೆ ಮತ್ತೆ ಬಲ್ಲೆ ಒಳಗೆ ಹೋಗ್ತಾ ಉಂಟು ನೋಡು. ಕಾಲಿಗೆ ಅದು ಮಾರೆ ಆಗಿತ್ತು, ಸರಿದಾಗಿತ್ತು. ಇದು ಇಲ್ಲಾಂದ್ರೆ ಅಡ್ವೆಂಚರ್ ಆಯಿತು. ಫಾಲ್ಸ್ ಹುಡುಕೊಂಡು ಬರಲಿಕ್ಕೆ ಅಡ್ವೆಂಚರ್. ಓ, ಗುಡ್ಡ ಕುಸಿತ. ಆಲ್ರೆಡಿ ಯಾರೋ ಹೋಗಿದ್ದಾರೆ ಕಾಣಬೇಕು, ಬೊಬ್ಬೆ ಹಾಕ್ತಿದ್ದಾರೆ ನೋಡುವ. ಹೌದು, ಇಲ್ಲೇ ಇದ್ದಾರಲ್ಲ. ಅಬ್ಬಾ, ಇಲ್ಲಿ ನೋಡ್ಬೇಕು, ಅಲ್ಲಿ ಹೋಗೋದಲ್ಲ ಮಾರ. ಇಲ್ಲಿ ಗುಂಡುಂಟು ಅಂತ ಗೊತ್ತಾಗೋದಿಲ್ಲ ನೋಡಿ. ಅಬ್ಬಾ, ಆಚೆನ ಹೋಗ್ಬೋದು. ಅದು ಬೇರೆ ಅದ, ಅದು ಯಾರ ನೋಡಿ ತಾಗಿದ್ದು ನೋಡಿ ತಾಗಿದ್ದು. ಸೊ ಇವಾಗ ನಾವು ಫಾಲ್ಸ್ ಹತ್ರ ಬಂದು ರೀಚ್ ಆದ್ವಿ. ನೋಡ್ಬೋದು ಹೇಗಿದೆ ಅಂತ. ಇನ್ನೂ ಆಚೆ ಡೌನ್ ಇದೆ, ಹೋಗ್ಬೋದು. ಫಸ್ಟ್ ಇಲ್ಲೊಂದು ಚಿಕ್ಕದು ಮಿನಿ ಫಾಲ್ಸ್ ಥರ ಕಾಣ್ತದೆ, ನೋಡ್ಬೋದು ಅಲ್ಲಿ. ಸೊ ಇಲ್ಲೊಂದು ಸ್ವಲ್ಪ ಒಂದು ಸಿನಿಮ್ಯಾಟಿಕ್ ವೀಡಿಯೋ ತೆಗೆದು ಅದರ ನಂತರ ಕೆಳಗಡೆ ಹೋಗುವಂತ. ನನ್ನ ವಾಯ್ಸ್ ಕ್ಲಿಯರಾಗಿ ಕೇಳ್ತದೆ ಅಂತ ಗೊತ್ತಿಲ್ಲ, ಆದಷ್ಟು ಲೌಡಾಗಿ ಮಾತಾಡಲಿಕ್ಕೆ ಟ್ರೈ ಮಾಡ್ತೇನೆ. ಯಾಕೆಂದರೆ ನೀರಿದೆ ಸೌಂಡ್, ಯಾಕೆಂದರೆ ಆಲ್ಮೋಸ್ಟ್ 4 ಸೈಡಿಂದನೂ ನೀರಿದ್ದು ಸೌಂಡ್ ಕೇಳ್ತದೆ. ನೋಡುವ S20 ಅಲ್ಟ್ರಾ, ಈ ಅಲ್ಟ್ರಾ ವೈಡಲ್ಲಿ ವಾಯ್ಸ್ ಹೇಗೆ ಕ್ಯಾಪ್ಚರ್ ಮಾಡ್ತದೆ ಅಂತ. ಇವಾಗ ನೀವು ಸಿನಿಮ್ಯಾಟಿಕ್ ವಿಡಿಯೋ ನೋಡ್ಬೋದು. ಇನ್ 3, 2, 1. ನೋಡ್ಬೋದು ಚಿಕ್ಕ ಚಿಕ್ಕ ಒಳ್ಳೆ ಗೋಲ್ಡ್ ಫಿಶ್ ತರ ಇದೆ ಮೀನು. ಟೈಗರ್ ಫಿಶ್ ಅಂತ ಹೇಳ್ಬೋದು. ಸೊ ನೋಡ್ಬೋದು, ಝೂಮ್ ಮಾಡಿದ್ರು ಕಾಣ್ತದೆ ಗೊತ್ತಿಲ್ಲ. ಇಲ್ಲ, ಅದು ಒಂದೊಂದು ಕಡೆಯಿಂದ ಒಂದೊಂದು ಕಡೆ ಓಡ್ತಾ ಇದೆ. ಇವನು ಹಿಡಿಯೋದ್ರಲ್ಲೇ ಬ್ಯುಸಿ ಇದ್ದಾನೆ. ನೋಡ್ಬೋದು, ಒಂದಾದ್ರೂ ಮೀನು ಸಿಗ್ಲಿ ಅಂತ. ಸೊ ಇಲ್ಲಿದೆ ನೋಡಿ. ನೋಡ್ಬೋದು. ಅದು ವಿಡಿಯೋಗೆ ಸಿಗೋದಿಲ್ಲ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಓಡ್ತಾ ಇದೆ. ಸೊ ನೋಡ್ಬೋದು, ಇದೆ ವಾಟರ್ ಫಾಲ್. ಇದರದ್ದು ಲೊಕೇಶನ್ ನಾವು ರಿವೀಲ್ ಮಾಡೋದಿಲ್ಲ, ಯಾಕಂದರೆ ನೋಡ್ಬೋದು ಒಳ್ಳೆ ಡೆನ್ಸ್ ಫಾರೆಸ್ಟ್ ಥರ ಇದೆ. ಇಲ್ಲಿ ಏನಾಗ್ತದೆ ಅಂದರೆ, ಇದು ಲೊಕೇಶನನ್ನು ಹೇಳಿದರೆ ಬೇರೆಯವರೆಲ್ಲ ಬಂದು ಈ ಲೊಕೇಶನನ್ನು ಹಾಳು ಮಾಡ್ತಾರೆ, ಮತ್ತು ಅನ್ವಾಂಟೆಡ್ ಕೆಲಸ ಎಲ್ಲ ಮಾಡಲಿಕ್ಕೆ ಬರ್ತಾರೆ, ಕುಡಿಲಿಕ್ಕೆ. ಸೊ ಆ ರೀತಿ. ಸೊ ಅದಕ್ಕೋಸ್ಕರ ನಾವು ಈ ಲೊಕೇಶನನ್ನು ರಿವೀಲ್ ಮಾಡೋದಿಲ್ಲ. ಸೊ ನಿಮಗೆ ಗೊತ್ತಿದ್ದರೆ ಒಂದು ವೇಳೆ ಈ ಲೊಕೇಶನ್ ಯಾರಿಗೂ ಹೇಳಲಿಕ್ಕೆ ಹೋಗಬೇಡಿ, ಯಾಕಂದರೆ ಅವ್ರು ಬಂದು ಹಾಳು ಮಾಡ್ತಾರೆ, ನೇಚರ್ ಹಾಳು ಮಾಡ್ತಾರೆ. ಅದಕ್ಕೋಸ್ಕರ
ಇಲ್ಲಿ ಒಬ್ಬ ಮೀನು ಹಿಡಿದ್ರಲ್ಲೇ ಬ್ಯುಸಿ ಆಗಿದ. ಇಷ್ಟರ ತನಕ ಒಂದು ಮೀನು ಸಿಗಲಿಲ್ಲ ಮಾತ್ರ ಅವನಿಗೆ. ಸೊ ನಾನು ಯೋಚಿಸ್ತೇನೆ ಈ ವಾಟರ್ಫಾಲ್ ನೋಡಿ ನಿಮಗೆ ಖುಷಿಯಾಗಿರ್ಬೋದು. ಅನ್ನೋನ್ ಡೆಸ್ಟಿನೇಷನ್. ಸೊ ನನ್ನದು ಚಾನಲಲ್ಲಿ ಆಲ್ಮೋಸ್ಟ್ ನಾನೇನಂದರೆ ಅನ್ನೋನ್ ಡೆಸ್ಟಿನೇಷನ್ನೇ ನೋಡೋದು. ಯಾಕೆಂದರೆ ಜನರು ನೋಡ್ಬೋದು, ಯಾರು ಜನ ಇರೋದಿಲ್ಲ, ಯಾರ್ದು ಡಿಸ್ಟರ್ಬೆನ್ಸ್ ಇರೋದಿಲ್ಲ, ಅದೇ ರೀತಿ ನೇಚರನ್ನು ಹಾಳು ಮಾಡಿರೋದಿಲ್ಲ. ಸೊ ಅದಕ್ಕೋಸ್ಕರ ಆದಷ್ಟು ನಾನು ಟ್ರೈ ಮಾಡೋದು ಅನ್ನೋನ್ ಡೆಸ್ಟಿನೇಷನನ್ನು ಹುಡುಕ್ಲಿಕ್ಕೆ. ಸೊ ನಾನು ಯೋಚಿಸ್ತೇನೆ ಈ ಡೆಸ್ಟಿನೇಷನ್ ಕೂಡ ನಿಮಗೆ ಇಷ್ಟ ಆಗಿರ್ಬೋದು ಅಂತ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರಿಗೂ ಶೇರ್ ಮಾಡಿ. ಅದೇ ರೀತಿ ಗೋಳಿ ಸೋಡಾ ಫಿಲ್ಮ್ಸ್, ನನ್ನನ್ನು ಇವತ್ತು ಇಲ್ಲಿ ಬರಲಿಕ್ಕೆ ಕರ್ಕೊಂಡು ಬಂದವರು ಗೋಳಿ ಸೋಡಾ ಫಿಲ್ಮ್ಸ್ ಚಾನಲ್ನವರು. ಸೊ ಅವರ ಚಾನಲಿಗೂ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಅವರ ವೀಡಿಯೋಸ್ ಕೂಡ ಬರ್ತದೆ, ಅವರನ್ನು ಕೂಡ ವೀಡಿಯೋಸನ್ನು ಕೂಡ ಲೈಕ್ ಮಾಡಿ. ಸೊ ಇವಾಗ ಸ್ವಲ್ಪ ಎದುರು ಹೋಗ್ತಿದ್ದೆ, ಇಲ್ಲಿ ನೋಡ್ಬೋದು. ಓಹೋ, ಇದು ದೊಡ್ಡದು ವಾಟರ್ಫಾಲ್. ಅದು ಮಿನಿ ವಾಟರ್ಫಾಲ್, ಇದು ದೊಡ್ಡದು. ಮಂಗ ಮಂಗ ಬರುದು. ಇಲ್ಲ ಇಲ್ಲ, ಅಲ್ಲಿಡ ಅಲ್ಲಿ ಕಾಲಿಡ. ನಮ್ಮ ಮೆಲ್ಲಿದ್ದು ಮೆಟ್ಟು ಚಪ್ಪಲ್ ಮಿಸ್ ಆಯಿತು, ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ಇಲ್ಲಿ ನೋಡು, ಅಲ್ಲೇ ಸಿಕ್ಕಾಕೊಂಡಿರ್ಬೇಕು. ಅಂತಿಂತ ಚಪ್ಪಲ್ ಸಿಕ್ಕಿತ್ತು. ನಾ ಹೋಗ್ತೇನೆ ಇಲ್ಲ. ಸೊ ನೋಡಿದ್ರಿ ವಾಟರ್ ಫಾಲ್ಸ್ ಹೇಗಿತ್ತಂತ. ಹೋಪ್ ನಿಮಗೆ ಇಷ್ಟ ಆಗಿರ್ಬೋದು. ನಾನು ಟ್ರೈ ಮಾಡ್ತೀನಿ. ನೋಡುವುದು ಮುಳ್ಳುಗಳ ಕಾಟ ಜಾಸ್ತಿ. ಈಚೆಂದ ಬಂದದಲ್ಲ, ಆಚಿಂದ ಮಾಡ ಎಲ್ಲೆಲ್ಲಿಂದ ಬರ್ತಿದ್ದೆ ನಾವು. ತುಂಬ ಜನ ಬರ್ತಿದ್ದಾರೆ ಇವತ್ತು, ಸಂಡೇ ಆಗಿದ್ದರಿಂದ ತುಂಬ ಜನ ಬರ್ತಿದ್ದಾರೆ. ಫ್ಯಾಮಿಲಿ ಈಗ ನಿಮ್ಮ ಹತ್ರ ಮಾತಾಡಿ ವ್ಲಾಗ್ ಮಾಡಿ ಮಾಡಿ ಈಗ ಜಾರಿ ಬೀಳಲಿಕ್ಕಿದ್ದೆ. ಮಿಸ್ ಆಗಲಿಲ್ಲ, ಕರೆಕ್ಟ್ ಬಂದೆ. ಈಚಿಂದ ಬಂದದ್ದು, ಆಚಿಂದ ಅಲ್ಲ, ಈಚೆಂದ. ಓ ಎಂತ ಜಾರ್ತದೆ ಮಾರೆ, 2 ಸರ್ತಿ ಜಾರಿದೆ ಇಲ್ಲಿ. ಇವಾಗ ನಡ್ಕೊಂಡು ಬರೋದು ಇದೆಯಾ? ಇದೆಲ್ಲ ನಾವು ಕಲ್ಲಿದ್ದಿಟ್ಟಿದ್ವಿ.
ನೋಡಲ್ಲಿ ಕಲ್ಲು, ನೋಡಲ್ಲಿ ಕಲ್ಲು. ಹಾಂ ಇವಾಗ ನೋಡ್ಬೋದು ಎಷ್ಟು ಸ್ಟೀಪ್ ಇದೆ ಅಂತ ಹತ್ತಲಿಕ್ಕೆ. ಹೋಗುವಾಗ ಖುಷಿ ಆಗ್ತದೆ, ಆದರೆ ವಾಪಸ್ ಬರೋಗನೆ ಸಾಕಾಗ್ತದೆ. ಗೋಳಿ ಸೋಡಾ ಫಿಲ್ಮ್ಸಿನ ಟೀಮನ್ನು ನಾವು ಅಲ್ಲಿಗೆ ಬಾಯ್ ಬಾಯ್ ಅಂತ ಹೇಳಿ ನಾವು ಇಬ್ಬರು ಹೋಗ್ತಿದ್ದೆ, ಯಾಕಂದರೆ ನಮಗೆ ಸ್ವಲ್ಪ ಲೇಟ್ ಆಯಿತು, ಹೋಗಲಿಕ್ಕಿದೆ. ಸೊ ಅದಕ್ಕೋಸ್ಕರ ಹೋಪ್ ವಿಡಿಯೋ ಇಷ್ಟ ಆಗಿರ್ಬೋದು. ನೇಚರ್ ಒಳಗಡೆ ಖಾಲಿ ಮಾನ್ಸೂನ್ ಸೀಸನಲ್ಲಿ ಮಾತ್ರ ಇದೆಲ್ಲ ವಾಟರ್ ಫಾಲ್ಸ್ ಇರೋದು. ಸೊ ಅದೊಂದು ಎಕ್ಸ್ಪೀರಿಯೆನ್ಸ್ ಮಾಡಲಿಕ್ಕೆ ಬಂದದ್ದು. ಸೊ ಇಲ್ಲಿ ನಿಯರ್ ಬೈ ಮನೆಯವರಿಗೆಲ್ಲ ಮಾತ್ರ ಗೊತ್ತಿದೆ ಇದು ವಾಟರ್ ಫಾಲ್, ದೂರದವರಿಗೆಲ್ಲ ಗೊತ್ತಿಲ್ಲ, ಹೇಳಲಿಕ್ಕೂ ಹೋಗೋದಿಲ್ಲ. ನೇಚರ್ ಒಳ್ಳೆ ಇದೆ, ನೇಚರ್ ಹಾಳು ಮಾಡೋರು ಹೋಗಬಾರ್ದು ಅಷ್ಟೇ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೂ ಬೇರೆಯವರಿಗೂ ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ.